ನಮಸ್ಕಾರ ವೀಕ್ಷಕರೇ, ದಿನಕ್ಕೊಂದು ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಾಂಛನಾ ಗೌಡ. ಹಿಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಕತೆ ಹೇಳಿದ್ದೆ. ಪಾಂಡವರು ಹಸ್ತಿನಾಪುರಕ್ಕೆ ಬರ್ತಾರೆ, ಹಾಗೆ ಪಗಡೆ ಆಟವನ್ನು ಆಡ್ತಾರೆ. ಅದೇ ರೀತಿ ಯುಧಿಷ್ಠಿರನು ತನ್ನಲ್ಲಿರುವ ಸೈನ್ಯ, ಆನೆ, ಹಾಗೆ ಐಶ್ವರ್ಯ, ಸಂಪತ್ತು ಎಲ್ಲವನ್ನ ಕಳೆದುಕೊಳ್ತಾನೆ ಅಂತ. ಹೀಗೆ ಕಳೆದುಕೊಂಡ ನಂತರ ಇನ್ನೇನು ಮಾಡೋದು ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಅದೇ ರೀತಿ ಶಕುನಿ ಹೇಳ್ತಾನೆ, ನೀನಿವಾಗ ನಿನ್ನಲ್ಲಿರುವಂತಹ ಎಲ್ಲ ಸಂಪತ್ತುಗಳನ್ನು ಕಳೆದುಕೊಂಡಿದ್ದೀಯಾ, ಇವಾಗ ನಿನ್ನಲ್ಲಿ ಏನು ಉಳಿದಿದೆ ಅದನ್ನು ನೀನು ಪಣಕ್ಕಿಟ್ಟು ಆಟ ಆಡು ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರನಿಗೆ ಏನು ಇಡಬೇಕು ಅಂತ ಗೊತ್ತಾಗೋದಿಲ್ಲ, ಹಾಗೆ ಅವನಲ್ಲಿ ಯಾವುದೇ ರೀತಿಯಾದಂಥ ಸಂಪತ್ತುಗಳು ಇರೋದಿಲ್ಲ. ಆಗ ಶಕುನಿ ಹೇಳ್ತಾನೆ, ನಿನ್ನ ಸಹೋದರರಿದ್ದಾರೆ, ನಿನ್ನ ಸಹೋದರರನ್ನು ಪಣಕ್ಕಿಟ್ಟು ಆಟ ಆಡ್ಬೋದು. ನೀನೇನಾದರೂ ಗೆದ್ದರೆ ನೀನು ಇವಾಗ ಎಷ್ಟು ಸೋತಿದ್ಯಾ, ಏನು ಐಶ್ವರ್ಯಗಳನ್ನು ಕಳೆದುಕೊಂಡಿದ್ಯಾ, ಏನು ಸಂಪತ್ತು ರಾಜ್ಯಗಳನ್ನು ಕಳೆದುಕೊಂಡಿದ್ಯಾ, ಅವೆಲ್ಲವೂ ನಿನಗೆ ಪುನಃ ಸಿಗತ್ತೆ ಅಂತ ಹೇಳ್ತಾನೆ. ಹಾಗಾಗಿ ಯುಧಿಷ್ಠಿರನಿಗೆ ಏನು ಮಾಡೋದು ಅಂತ ಗೊತ್ತಾಗದೆ ಸಹದೇವನನ್ನು ಪಣಕ್ಕೆ ಇಡೋಣ ಅಂತ ಆಲೋಚನೆ ಮಾಡಿ, ಹೀಗೆ ಯುಧಿಷ್ಠಿರನು ಸಹದೇವನನ್ನು ಪಣಕ್ಕಿಟ್ಟು ಆಡ್ತಾನೆ. ಹೀಗೆ ಆಟ ಮುಂದುವರಿಯುತ್ತೆ. ಕೊನೆಗೆ ಆಟದಲ್ಲಿ ಯುಧಿಷ್ಠಿರನು ಸೋತು ಬಿಡ್ತಾನೆ, ಹಾಗೆ ಶಕುನಿಯು ಗೆದ್ದು ಬಿಡ್ತಾನೆ. ಹಾಗಾಗಿ ಸಹದೇವನನ್ನು ಕೂಡ ಅವನು ಕಳೆದುಕೊಂಡು ಬಿಡ್ತಾನೆ. ಮುಂದೆ ಏನು ಮಾಡೋದು ಅಂತ ಹೇಳಿಬಿಟ್ಟು ನಕುಲನನ್ನು ಕೂಡ ಆಟದಲ್ಲಿ ಪಣಕ್ಕೆ ಇಡ್ತಾನೆ. ಹೀಗೆ ಆಟ ಮುಂದುವರೆದು ಅದರಲ್ಲೂ ಕೂಡ ಸೋತು ಬಿಡ್ತಾನೆ. ಇದರಿಂದ ಯುಧಿಷ್ಠಿರನಿಗೆ ಬಹಳ ಬೇಸರ ಆಗುತ್ತೆ, ಹಾಗೆ ದುಃಖ ಆಗುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗೆ ಅವನು ಆಟವನ್ನು ಅಲ್ಲೇ ನಿಲ್ಲಿಸ್ಬಿಡ್ತಾನೆ. ಆಗ ಶಕುನಿ ಹೇಳ್ತಾನೆ, ನೀನು ಈಗ ಎರಡು ಅಂದರೆ ಸಹೋದರನನ್ನು ಕಳ್ಕೊಂಡಿದ್ದೀಯ, ನಕುಲ ಹಾಗೂ ಸಹದೇವ. ಮುಂದೆ ನಿನ್ನಲ್ಲಿ ಏನಿದೆ ಅದನ್ನು ನೀನು ಪಣಕ್ಕೆ ಇಡು ಅಂತ. ಆಗ ಯುಧಿಷ್ಠಿರನ ಬಳಿ ಏನು ಇರೋದಿಲ್ಲ, ಅವನು ಇಲ್ಲ ನಾನು ಆಟ ಆಡೋಲ್ಲ ಅಂತ ಹೇಳ್ತಾನೆ. ಆಗ ಶಕುನಿ ಹೇಳ್ತಾನೆ, ನೀನು ಮಾದ್ರಿಯ ಮಕ್ಕಳಾದ ಇಬ್ಬರನ್ನ ಪಣಕ್ಕಿಟ್ಟಿದ್ದೀಯಾ, ಯಾಕಂದರೆ ಅವರು ಮಾದ್ರಿಯ ಮಕ್ಕಳು ಅಂತ ನೀನು ಆ ರೀತಿ ಮಾಡಿ ಅವ್ರನ್ನ ಪಣಕ್ಕಿಟ್ಟಿದ್ದೀಯಾ. ನಿನ್ನ ಸಹೋದರರಾದ ಅರ್ಜುನ ಹಾಗೂ ಭೀಮನನ್ನು ನೀನು ಪಣಕ್ಕೆ ಇಟ್ಟಿಲ್ಲ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರನಿಗೆ ಬಹಳ ಕೋಪ ಬರುತ್ತೆ. ಅವನು ಕೋಪದಿಂದ ಹೇಳ್ತಾನೆ, ನಾನು ಯಾವತ್ತೂ ನಕುಲ ಸಹದೇವರನ್ನು ಮಾದ್ರಿಯ ಮಕ್ಕಳು ಅಂತ ನಾನು ಭೇದ ಭಾವ ಮಾಡಿಲ್ಲ. ಅವರು ನನ್ನ ಸ್ವಂತ ತಮ್ಮಂದಿರು ಅಂತಲೇ ನಾನು ಅವ್ರನ್ನ ನಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಾನು ಯಾವುದೇ ರೀತಿಯಾದಂಥ ಭೇದ ಭಾವವನ್ನು ಮಾಡೋದಿಲ್ಲ. ಆಗ ಯುಧಿಷ್ಠಿರನು ಸರಿ ಅಂತ ಹೇಳಿಬಿಟ್ಟು ತನ್ನ ತಮ್ಮನಾಗಿರುವಂತಹ ಬಲಶಾಲಿಯಾಗಿರುವಂತಹ ಎಲ್ಲ ವಿದ್ಯೆಗಳನ್ನು ಬಲ್ಲ ಅರ್ಜುನನನ್ನು ಪಣಕ್ಕೆ ಇಡ್ತೀನಿ ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಬಹಳ ಆಶ್ಚರ್ಯ ಆಗತ್ತೆ. ಹಾಗೆ ಆಟವು ಮುಂದುವರಿಯುತ್ತೆ. ಈ ಆಟದಲ್ಲೂ ಕೂಡ ಯುಧಿಷ್ಠಿರ ಸೋತು ಬಿಡ್ತಾನೆ. ಮುಂದೆ ನನ್ನ ಇನ್ನೊಬ್ಬ ತಮ್ಮನಾಗಿರುವ ಭೀಮನನ್ನು ಪಣಕ್ಕಿಡ್ತೀನಿ ಅಂತ ಆಟವನ್ನು ಮುಂದುವರಿಸ್ತಾನೆ. ಹಾಗೆ ಆ ಆಟದಲ್ಲೂ ಕೂಡ ಯುಧಿಷ್ಠಿರನು ಸೋತು ಬಿಡ್ತಾನೆ. ಕೊನೆಗೆ ತಾನೇ ಪಣವಾಗಿ ಆಡ್ತೀನಿ ಅಂತ ಹೇಳಿಬಿಟ್ಟು ತನ್ನನ್ನೇ ಪಣಕ್ಕಿಟ್ಟು ಆಡ್ತಾನೆ. ಆ ಆಟದಲ್ಲೂ ಕೂಡ ಸೋತು ಬಿಡ್ತಾನೆ. ಇದರಿಂದ ದುರ್ಯೋಧನ ಹಾಗೂ ಶಕುನಿಗೆ ಬಹಳನೇ ಸಂತೋಷವಾಗುತ್ತೆ. ಹಾಗೆ ಪಾಂಡವರಿಗೆ ಮಾತ್ರ ಬಹಳ ಬೇಸರ ಆಗತ್ತೆ. ಅಲ್ಲಿ ನೆರೆದಿರುವಂತಹ ಭೀಷ್ಮ ಇರ್ಬೋದು, ದ್ರೋಣಾಚಾರ್ಯ ಇರ್ಬೋದು, ವಿದುರನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಹಾಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಹೀಗೆ ಮೋಸದಿಂದ ಪಾಂಡವರನ್ನು ಸೋಲಿಸ್ಬಿಡ್ತಾನೆ ಶಕುನಿ. ಇದರಿಂದಾಗಿ ದುರ್ಯೋಧನಿಗೆ ಬಹಳ ಸಂತೋಷ ಆಗಿಬಿಟ್ಟು ಶಕುನಿಯನ್ನು ಜೋರಾಗಿ ಅಪ್ಕೊಂಡ್ಬಿಡ್ತಾನೆ. ಹಾಗೆ ಶಕುನಿಗೆ ಹೇಳ್ತಾನೆ, ಏನು ಅಂದರೆ, ಮಾವ ನೀನು ನನ್ನ ಆಸೆಯನ್ನು ಈಡೇರಿಸ್ಬಿಟ್ಟಿದ್ದೀಯಾ. ಇಲ್ಲಿ ತನಕ ನನಗೆ ಯಾರೂ ಸಹಾಯ ಮಾಡಿಲ್ಲ, ಆದರೆ ನಿನ್ನ ಈ ಸಹಾಯದಿಂದ ನಾನು ಬಹಳ ಸಂತೋಷವಾಗಿದ್ದೀನಿ. ನೀನೇ ನನ್ನ ಒಳ್ಳೆ ಹಿತೈಷಿ ಅಂತ ಅವನ್ನ ಆನಂದದಿಂದ ಅಪ್ಕೊಂಡ್ಬಿಡ್ತಾನೆ. ವಿದುರನಿಗೆ ಬಹಳ ಕೋಪ ಬರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹೀಗೆ ಶಕುನಿ ಯುಧಿಷ್ಠಿರನಿಗೆ ಇನ್ನೊಂದು ಸಲ ಪ್ರಶ್ನೆಯನ್ನು ಮಾಡ್ತಾನೆ. ಈಗ ನಿನ್ನಲ್ಲಿ ಯಾರಾದರೂ ಇದ್ದರೆ ಅವ್ರನ್ನ ನೀನು ಪಣಕ್ಕೆ ಇಡ್ಬೋದು, ಇನ್ನು ನೀನು ನಿನ್ನ ಹೆಂಡತಿಯಾದ ದ್ರೌಪದಿಯನ್ನು ಪಣಕ್ಕೆ ಇಟ್ಟಿಲ್ಲ ಅಂತ ಹೇಳ್ತಾನೆ. ಹಾಗೆ ದ್ರೌಪದಿಯನ್ನು ಪಣಕ್ಕಿಡು ಅನ್ನೋ ಶಬ್ದವನ್ನು ಕೇಳಿ ಎಲ್ಲರೂ ಸ್ತಬ್ಧರಾಗ್ತಾರೆ. ಅದೇ ರೀತಿ ವಿದುರನು ಕೋಪದಿಂದ ಎದ್ದು ಬರ್ತಾನೆ. ಹಾಗೆ ದುರ್ಯೋಧನನಿಗೆ ಹೇಳ್ತಾನೆ, ಏನು ಅಂದರೆ, ಈ ರೀತಿಯಾಗಿ ಮೋಸದಿಂದ ಆಟವಾಡಿ ನೀನು ಪಾಂಡವರನ್ನು ಸೋಲಿಸಿದ್ಯಾ, ಇವಾಗ ನೀನು ದ್ರೌಪದಿಯನ್ನು ಪಣಕ್ಕಿಡು ಅನ್ನೋದು ಸರಿಯಲ್ಲ. ಇದರಿಂದಾಗಿ ನಿನಗೆ ಮುಂದಿನ ಭವಿಷ್ಯತ್ ಕಾಲದಲ್ಲಿ ಖಂಡಿತವಾಗಿ ತೊಂದರೆ ಆಗಬಹುದು. ಹಾಗಾಗಿ ನೀನು ಇಂತಹ ವಿಚಾರವನ್ನು ಇಲ್ಲೇ ಕೈಗೊಳ್ಬಿಡು, ಅಂದರೆ ನೀನು ಇಲ್ಲೇ ಬಿಟ್ಟುಬಿಡು ಅಂತ ಹೇಳ್ತಾನೆ. ಆಗ ದುರ್ಯೋಧನನಿಗೆ ಇವನ ಮಾತುಗಳಲ್ಲಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಸುಮ್ಮನೆ ಇರ್ತಾನೆ. ಹಾಗೆ ಯುಧಿಷ್ಠಿರನ ಏನು ಮಾಡೋದು ಅಂತ ಗೊತ್ತಾಗದೆ ತನ್ನ ಹೆಂಡತಿಯಾದ ದ್ರೌಪದಿಯನ್ನು ಕೂಡ ಪಣಕ್ಕೆ ಇಡ್ತಾನೆ. ಹೀಗೆ ಆಟ ಮುಂದುವರಿಯುತ್ತೆ. ಕೊನೆಗೆ ದ್ರೌಪದಿಯನ್ನು ಕೂಡ ಆಟದಲ್ಲಿ ಕಳೆದುಕೊಂಡು ಬಿಡ್ತಾನೆ. ಸಭೆಯೇ ಮೂಕ ವಿಸ್ಮಿತರಾಗಿ ನೋಡ್ತಾ ಇರ್ತಾರೆ ಏನಾಗತ್ತೆ ಅಂತ. ಹಾಗಾಗಿ ಪಾಂಡವರಿಗೆ ಬಹಳ ಬೇಸರ ಆಗತ್ತೆ.
ದುರ್ಯೋಧನ ಹಾಗೂ ಶಕುನಿಗೆ ಬಹಳನೇ ಸಂತೋಷವಾಗತ್ತೆ. ಮುಂದೇನಾಗತ್ತೆ, ದ್ರೌಪದಿಯು ಪಣಕ್ಕಿಟ್ಟ ನಂತರ ದ್ರೌಪದಿಯಾಗಿ ಈ ವಿಚಾರ ತಿಳಿದೇ ಇರೋದಿಲ್ಲ. ಅವಳು ಯಾವ ರೀತಿ ಇದಕ್ಕೆ ವರ್ತನೆ ಮಾಡ್ತಾಳೆ ಅಂತ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಅಲ್ಲಿಯವರೆಗೆ ನೋಡ್ತಾ ಇರಿ ನಯಾ ಟಿವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಯಾ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.